ಹಾಯ್ ಮೈ ಡಿಯರ್ ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಚಾನಲ್. ಬನ್ನಿ, ನಾವಿವತ್ತು ಟೇಸ್ಟಿ ಆದಂತಹ ಕ್ರಿಸ್ಪಿ ಆದಂತಹ ಉದ್ದಿನ ವಡೆಯನ್ನು ಸಿಂಪಲ್ ಆ್ಯಂಡ್ ಟೇಸ್ಟಿಯಾಗಿ ಯಾವ ರೀತಿ ಮನೆಯಲ್ಲಿ ಮಾಡ್ಕೊಳ್ಳೋದು ಅಂತ ನೋಡ್ಕೊಂಬರೋಣ. ನೋಡಿ, ಇದನ್ನು ಮಾಡೋದಕ್ಕೆ ಮೊದಲು ನಾನು ಉದ್ದಿನ ಕಾಳನ್ನು ತಗೊಂಡಿದ್ದೀನಿ. ಉದ್ದಿನ ಬೇಳೆಗಿಂತ ಉದ್ದಿನ ಕಾಳು ತುಂಬ ಚೆನ್ನಾಗಿರುತ್ತೆ ವಡೆಗೆ. ಖಂಡಿತ ಒಂದು ಸತಿ ಟ್ರೈ ಮಾಡಿ. ಒಂದು 3 ಅವರ್ಸ್ ಇದನ್ನು ನೆನೆಸಿದ್ದೆ, ಚೆನ್ನಾಗಿ ನೆಂದಿದೆ. ಇವಾಗ ಉದ್ದಿನ ಕಾಳು ಅವೈಲಬಲ್ ಇಲ್ಲ ಅನ್ನೋರು ಉದ್ದಿನ ಬೇಳೆನೇ ಯೂಸ್ ಮಾಡ್ಕೋಬಹುದು. ಬಟ್ ಇದರಲ್ಲಂತೂ ಉದ್ದಿನ ವಡೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇದನ್ನು ಇವಾಗ ನೀರೆಲ್ಲ ಬಸಿಬಿಟ್ಟು ಒಂದು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಮಿಕ್ಸಿಯಲ್ಲಿ ಹಾಕ್ಕೊಳ್ಳೋರು ಸ್ವಲ್ಪನೇ ಹಾಕ್ಕೊಳ್ಳಿ, ಯಾಕೆಂದರೆ ಇದು ಸ್ವಲ್ಪ ಬಂಕೆ ಇರೋದ್ರಿಂದ ರುಬ್ಕೊಳ್ಳೋಕೆ ಕಷ್ಟ ಆಗುತ್ತೆ. ಇಲ್ಲ ಗ್ರೈಂಡಲ್ಲಾದರೆ ಆರಾಮಾಗಿ ರುಬ್ಕೋಬಹುದು. ಇವಾಗ ಇದಕ್ಕೆ ನಾನು ನೋಡಿ 3 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನಾನು ಅರ್ಧ kg ಉದ್ದಿನ ಕಾಳನ್ನು ನೆನೆಸಿದ್ದೆ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಕಾಳು ಮೆಣಸು, ನಂತರ ಕೊತ್ತಂಬರಿ ಸ್ವಲ್ಪ ತೊಗೊಂಡಿದ್ದೀನಿ. ಕೊಬ್ಬರಿ ಎಲ್ಲ ಸಣ್ಣಗೆ ಹೆಚ್ಚಿ ತೊಗೊಂಡಿದ್ದೀನಿ. ಒಂದು ಚಿಕ್ಕ ಮೀಡಿಯಮ್ ಸೈಜ್ ಈರುಳ್ಳಿನ ಈ ರೀತಿ ಸಣ್ಣಗೆ ಹೆಚ್ಕೊಂಡಿದ್ದೆ. ಇದು ಈರುಳ್ಳಿನೆಲ್ಲ ಸಣ್ಣ ಇದ್ದಷ್ಟು ನಮಗೆ ವಡೆಯಲ್ಲಿ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಹಸಿ ಕರಿಬೇವನ್ನು ಸಮೇತ ಇದೇ ರೀತಿ ಸಣ್ಣಗೆ ಹೆಚ್ಕೋಬೇಕು. ಮತ್ತು ಕಾಳು ಮೆಣಸನ್ನ ಬೇಕಾದರೆ ಪುಡಿನೂ ಮಾಡಿ ಹಾಕ್ಕೋಬಹುದು. ಬಟ್ ಕಾಳು ಮೆಣಸು ಅದೇ ಥರ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ಕೊಬ್ಬರಿ ಎಲ್ಲ ಇಷ್ಟು ಸಣ್ಣ ಹೆಚ್ಕೋಬೇಕಾಗುತ್ತೆ. ವಡೆಯಲ್ಲಿ ತುಂಬ ದಪ್ಪ ಇದ್ದರೆ ಚೆನ್ನಾಗಿರಲ್ಲ. ಈ ರೀತಿ ಸಣ್ಣ ಹೆಚ್ಕೋಬೇಕು, ಯಾಕೆಂದರೆ ನಾವು ವಡೆನೂ ಒಂದು ಚಿಕ್ಕ ಮೀಡಿಯಮ್ ಸೈಜ್ ಹಾಕೋದ್ರಿಂದ ಅದನ್ನು ಸ್ವಲ್ಪನೇ ಹೆಚ್ಕೋಬೇಕು ಆಗುತ್ತೆ. ಇವಾಗ ಇದಕ್ಕೆ ನೀವು ಇನ್ನೂ ಬೇಕಾದರೆ ಶುಂಠಿನೂ ಸೇರಿಸ್ಬಹುದು, ತುಂಬ ಚೆನ್ನಾಗಿರುತ್ತೆ. ಶುಂಠಿನೂ ಇದೇ ರೀತಿ ಸಣ್ಣಗೆ ಹೆಚ್ಕೊಂಡು ಅಥವಾ ತುರಿದ್ಬಿಟ್ಟಾದರೂ ಸೇರಿಸ್ಬಹುದು. ಬಟ್ ಮಕ್ಕಳು ಬಾಯಿಗೆ ಸಿಕ್ಕರೆ ಮಕ್ಕಳು ಅದನ್ನು ಒಂದು ಸತಿ ಸಿಕ್ಕಿದ್ರೆ ಆಮೇಲೆ ತಿನ್ನೋಕ್ಕೆ ಇಷ್ಟಪಡಲ್ಲ. ಆದ್ದರಿಂದ ನಾನು ಅದನ್ನು ಸ್ಕಿಪ್ ಮಾಡಿದ್ದೀನಿ. ನೀವು ಮಾಡಬೇಕಾದ್ರೆ ಶುಂಠಿ ಸಮೇತ ಸ್ವಲ್ಪ ಸೇರಿಸಿ, ತುಂಬ ಚೆನ್ನಾಗಿರುತ್ತೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಸೋಡಾನ ಸೇರಿಸಿ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಆ್ಯಕ್ಚುಲಿ ಇದು ಮಾಡಬೇಕಾದ್ರೆ ಮಕ್ಕಳು ಬಂದು ನಾನು ರೆಡಿ ಮಾಡಿದ್ದೆಲ್ಲ ಪ್ಲೇಟ್ ಫುಲ್ ಚೆಲ್ಬಿಟ್ರು. ಸೊ ಅದರಿಂದ ನಾನು ನಿಮ್ಗೆ ಇದಕ್ಕೆ ಮಿಕ್ಸ್ ಮಾಡುವಾಗ ಸ್ವಲ್ಪ ಕ್ಲಾರಿಟಿ ಕಡಿಮೆ ಆಯಿತು. ಸೊ ಅದಕ್ಕೆ ನಾನು ಸಾರಿ ಕೇಳ್ತಿದ್ದೀನಿ. ನೋಡಿ, ಈ ರೀತಿ ಕೈಯಲ್ಲಿ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡಿಕೊಂಡು ನಾನು ಇದು ಮಿಕ್ಸ್ ಮಾಡ್ಕೊಳ್ಳೋಷ್ಟೊತ್ತಿಗೆ ಎಣ್ಣೆ ಬಿಸಿ ಆಗೋದಕ್ಕೆ ಇಟ್ಟಿದ್ದೆ. ಎಣ್ಣೆ ಚೆನ್ನಾಗಿ ಬಿಸಿ ಆಗಿದೆ. ಇವಾಗ ಈ ರೀತಿ ಒಂದು ಬೌಲಲ್ಲಿ ಸ್ವಲ್ಪ ತಣ್ಣೀರನ್ನು ತಗೊಂಡು ಅದರಲ್ಲಿ ಕೈಯನ್ನು ಈ ರೀತಿ ಹತ್ಕೊಂಡು ವಡೆ ತಟ್ಕೊಳ್ಳೋದ್ರಿಂದ ನಮಗೆ ವಡೆ ಈಸಿಯಾಗಿ ಕೈಗೆ ಅಂಟ್ಕೊಳ್ಳಲ್ಲ, ಎಣ್ಣೆಯಲ್ಲಿ ನೀಟಾಗಿ ಬಿಟ್ಕೊಳ್ಳುತ್ತೆ. ಅದರಿಂದ ಒಂದು ಚಿಕ್ಕ ಬೌಲಲ್ಲಿ ನೀರಿಟ್ಕೊಂಡು ಪ್ರತಿಯೊಂದು ಅಥವಾ ಒಂದು 2 ವಡೆಗೆ ಈ ರೀತಿ ಹತ್ಕೊಂಡು ವಡೆ ಹಾಕಿ, ತುಂಬ ಚೆನ್ನಾಗಿ ಬರುತ್ತೆ ವಡೆ ಕೈಯಲ್ಲೇ. ಸೊ ಇದು ಹಾಕಬೇಕಾದ್ರೆ ಎಣ್ಣೆ ಚೆನ್ನಾಗಿ ಬಿಸಿ ಆಗಿರಲಿ, ಮತ್ತು ಹಾಕುವಾಗ ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇದೆಲ್ಲ ಮಾಡಬೇಕಾದ್ರೆ ಮೀಡಿಯಮ್ ಫ್ಲೇಮಲ್ಲಿರಲಿ. ಸೊ ಆವಾಗ ನೋಡಿ, ಮತ್ತು ಇದರಲ್ಲಿ ಬೇಕಾದರೆ ನೀವು ಇನ್ನೂ ಚಿಕ್ಕದು ಹಾಕ್ಬಹುದು. ಉದ್ದಿನ ವಡೆ ರೌಂಡ್ಗೆ ಹಾಕ್ತಾರಲ್ಲ, ಅದು ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಆ ಥರನೂ ಹಾಕ್ಕೊಡ್ಬಹುದು, ಇಷ್ಟ ಆಗುತ್ತೆ. ಅವರು ತುಂಬ ಚೆನ್ನಾಗಿರುತ್ತೆ, ಚಿಕ್ಕದಾಗಿದೆ ಅಂತ ಹೇಳ್ಬಿಟ್ಟು ಇಷ್ಟಪಟ್ಟು ಸ್ವಲ್ಪ ತಿಂತಾರೆ. ನಾವು ಔಟ್ಸೈಡ್ ಹೋಟ್ಲಲ್ಲಿ 1-2 ವಡೆ ತಿನ್ನೋಷ್ಟೊತ್ತಿಗೆ ಅಬ್ಬಬ್ಬಾ ಸಾಕಪ್ಪ ಅನಿಸುತ್ತೆ. ಅದೇ ನಾವು ಮನೆಯಲ್ಲಿ ಈ ರೀತಿ ಮಾಡಿ ನೋಡಿ, ಒಬ್ಬೊಬ್ಬರು ಒಂದು 10 ವಡೆ ಆದರೂ ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ಅದರಲ್ಲೂ ಈ ಉದ್ದಿನ ಕಾಳು ಹಾಕಿ ಮಾಡೋದ್ರಿಂದ ವಡೆ ಇನ್ನೂ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಖಂಡಿತ ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ. ಫಸ್ಟ್ ಟೈಮ್ ಇದು ಎಣ್ಣೆಗೆ ಹಾಕಿದಾಗ ಈ ರೀತಿ ಸ್ವಲ್ಪ ಅಂಟ್ಕೊಳ್ಳುತ್ತೆ. ಅದರಿಂದ ಒಂದು ಸ್ವಲ್ಪ ಬಾಣಲಿನ ಇಟ್ಕೊಂಡು ಅದನ್ನು ತಿರುಗಿಸ್ಕೊಳ್ತಾ ಇರಿ. ನಾವು ಎಷ್ಟು ಅದನ್ನು ತಿರುಗಿಸ್ತಾ ಇರ್ತೀವೋ ಅದು 2 ಕಡೆ ಕರೆಕ್ಟಾಗಿ ಬೆಂದುತ್ತೆ. ಮತ್ತು ನಾನು ಸ್ವಲ್ಪ ಇದು ವೆಯ್ಟ್ ಇರೋ ಕಬ್ಬಿನ ಬಾಣಲಿಯಲ್ಲೇ ಇಟ್ಟಿದ್ದೀನಿ ಎಣ್ಣೆ, ಏಕೆಂದರೆ ಮಕ್ಕಳಿರೋದ್ರಿಂದ ಗೊತ್ತಿಲ್ಲ, ಆಲ್ರೆಡಿ ಒಂದು ಸತಿ ಚೆಲ್ಬಿಟ್ರು ಎಲ್ಲ. ಅದಕ್ಕೆ ಭಯಕ್ಕೆ ಸ್ವಲ್ಪ ನಾನು ವೆಯ್ಟ್ ಇರೋ ಕಬ್ಬಿನ ಬಾಣಲಿನ ಯೂಸ್ ಮಾಡಿದೆ. ಮಕ್ಕಳಿರುವಾಗ ಅವ್ರಿಗೆ ಗೊತ್ತಾಗಲ್ಲ, ನಾವು ನಮ್ಮ ಸೇಫ್ಟಿಯಲ್ಲಿ ನಾವು ಯಾವಾಗಲೂ ಇರಬೇಕಾಗುತ್ತೆ. ಸೊ ನೋಡಿ, ಈ ರೀತಿ ಚೆನ್ನಾಗಿ ತಿರುಗಿಸಿ ಈ ರೀತಿ ಗೋಲ್ಡನ್ ಕಲರ್ ಬಂದ ತಕ್ಷಣ ನಾವು ಅದನ್ನು ತೆಗಿತೇವೆ. ಗೊತ್ತಾಗುತ್ತೆ ನಮಗೆ, ಮೇಲೆ ಎಲ್ಲ ಆಲ್ರೆಡಿ ಕ್ರಿಸ್ಪಿ ಆಗಿರುತ್ತೆ. ಒಂಚೂರು ಎಣ್ಣೆ ಹೇಳ್ಕೊಂಡಿರಲ್ಲ ನೋಡಿ, ನಾವು ಸೋಣಲ್ಲಿ ಜಾಸ್ತಿ ಹಾಕಿಲ್ಲ. ನಿಜವಾಗ್ಲೂ ಈ ಮಳೆಗಾಲದಲ್ಲಂತೂ ಸಖತ್ತಾಗಿರುತ್ತೆ ಈವ್ನಿಂಗ್ ಸ್ನ್ಯಾಕ್ಸ್ಗೆ. ಮತ್ತು ಮನೆಯಲ್ಲಿ ಮಕ್ಕಳಿರುವಾಗ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಖಂಡಿತ ನೀವು ಒಂದು ಸತಿ ಟ್ರೈ ಮಾಡಿ. ಮಕ್ಕಳಿಗೆಲ್ಲ ಉದ್ದಿನ ವಡೆನೂ ತುಂಬ ಒಳ್ಳೆಯದು, ವೆಯ್ಟ್ ಗೈನ್ ಆಗ್ತಾರೆ, ತುಂಬ ಹೆಲ್ತ್ಗೂ ಒಳ್ಳೆಯದು. ಸೊ ನೀವು ಒಂದು ಸತಿ ಇದನ್ನು ಟ್ರೈ ಮಾಡಿ, ಟೇಸ್ಟ್ ನೋಡಿ ಹೇಗಿತ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸ್ಕೊಡಿ. ದಯವಿಟ್ಟು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಥ್ಯಾಂಕ್ ಯು ಫ್ರೆಂಡ್ಸ್, ಬಾಯ್.